ಪ್ರಿಯ ವೀಕ್ಷಕರೇ, ಈ ದಿನದ ವಿಶೇಷ ಎಪಿಸೋಡ್ನಲ್ಲಿ ನಾವು ಅನ್ನಪೂರ್ಣೇಶ್ವರಿ ಸ್ತೋತ್ರದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಂದು ಜೀವಿಗೂ ಬೇಕಾಗಿರುವಂಥದ್ದು ಆಹಾರ. ಆಹಾರಕ್ಕಾಗಿಯೇ ಜೀವಿ ಬದುಕಿರುವಂಥದ್ದು, ಬದುಕೋದೇ ಆಹಾರದಿಂದ ಕೂಡ. ಹಾಗಾಗಿ ಮನುಷ್ಯನಿಗೆ ಅನ್ನ ಆಹಾರಾದಿಗಳನ್ನು ನೀಡುವಂತಹ ತಾಯಿ ಅನ್ನಪೂರ್ಣೇಶ್ವರಿ. ಹಾಗಾಗಿ ಅನ್ನಪೂರ್ಣೇಶ್ವರಿಯ ಸ್ತೋತ್ರವನ್ನು ಪಠನೆ ಮಾಡಿದ್ರೆ ಯಾವ ಯಾವ ಲಾಭಗಳು ಸಿದ್ಧಿಸತ್ತೆ ಅನ್ನೋಂಥದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡೋಣ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾನ್ ದೇಹಿ ಚ ಪಾರ್ವತಿ, ಮಾತಾ ಚ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರ, ಬಾಂಧವ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ ಅಂತ ಹೇಳ್ತಾರೆ. ಇದು ಅನ್ನಪೂರ್ಣೇಶ್ವರಿಯ ಸ್ತೋತ್ರ. ಇದು ಶಂಕರನ ಪ್ರಾಣವಲ್ಲಭೆಯಾದಂತಹ ಅನ್ನಪೂರ್ಣೇಶ್ವರಿ ನಮಗೆಲ್ಲ ಅನ್ನ ಆಹಾರಾದಿಗಳನ್ನು ಕೊಟ್ಟು ಕಾಪಾಡುವಂತಹ ಮಹಾತಾಯಿ. ಅದರಲ್ಲೂ ಪಾರ್ವತಿ ತಾಯಿ ಸಮಾನವಾಗಿ ಇರುವಂಥದ್ದು, ಯಾಕೆಂದರೆ ಮಕ್ಕಳಿಗೆ ಆಹಾರವನ್ನು ಕೊಡುವಂಥದ್ದು ತಾಯಿ, ಹಾಗೆ ಸಮಸ್ತ ಜೀವಿಗಳಿಗೂ ಕೂಡ ಆಹಾರವನ್ನು ಕೊಟ್ಟು ಪೋಷಣೆ ಮಾಡ್ತಾ ಇರುವಂಥವಳು ಅನ್ನಪೂರ್ಣೇಶ್ವರಿ. ಹಾಗಾಗಿ ಯಾರು ಈ ಸ್ತೋತ್ರವನ್ನು ಪ್ರತಿದಿನ ಜಪಿಸ್ತಾರೋ ಅವರು ಹಸಿವಿನಿಂದ ಇರಲ್ಲ, ಅಂದರೆ ಸದಾಕಾಲ ಅವರಿಗೆ ಅನ್ನ ಆಹಾರಾದಿಗಳು ದೊರೆಯುತ್ತೆ ಅನ್ನುವಂಥದ್ದು. ಹಾಗೆ ಇದನ್ನು ಯಾರು ಪ್ರತಿದಿನ ಈ ಸ್ತೋತ್ರವನ್ನು ಪಠನೆ ಮಾಡ್ತಾರೋ ಅಂಥವರು ಸರ್ವ ರೋಗಗಳಿಂದ ಮುಕ್ತಿಯನ್ನು ಪಡ್ಕೊಳ್ತಾರೆ, ಅಂದರೆ ಸರ್ವ ರೋಗಗಳು ಕೂಡ ನಿವಾರಣೆಯಾಗಿ ಆರೋಗ್ಯವಂತರಾಗಿರ್ತಾರೆ. ಮನುಷ್ಯನಲ್ಲಿ ಬಹಳ ವಿಶೇಷವಾಗಿ ನೀವು ಗಮನಿಸಿರಬಹುದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ ಅಂತ ಹೇಳಿದ್ರೆ ಅದು ಆತ ತೆಗೆದುಕೊಂಡಿರುವಂಥ ಆಹಾರದ ವ್ಯತ್ಯಾಸದಿಂದ ಆರೋಗ್ಯ ವ್ಯತ್ಯಾಸ ಉಂಟಾಗುವಂಥದ್ದು. ಹಾಗಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಆಹಾರ ಬಹಳ ಮುಖ್ಯವಾಗಿ ಇರುವಂಥದ್ದು. ಉತ್ತಮವಾದಂತಹ ಆಹಾರವನ್ನು ತಾಯಿ ಅನ್ನಪೂರ್ಣೇಶ್ವರಿ ಕರುಣಿಸಿದರೆ ಸರ್ವ ರೋಗಗಳು ಕೂಡ ನಿವಾರಣೆಯಾಗಿ ಆರೋಗ್ಯವಂತರಾಗಿರ್ತಾರೆ ಅನ್ನುವಂಥದ್ದು. ಹಾಗೆ ಪ್ರತಿದಿನ ಊಟ ಮಾಡುವ ಮೊದಲು ಊಟದ ತಟ್ಟೆಯ ಅಥವಾ ಊಟದ ಎಲೆಯ ಎದುರು ಕುಳಿತುಕೊಂಡು ಭಕ್ತಿಯಿಂದ ಅನ್ನಕ್ಕೆ ನಮಸ್ಕರಿಸಿ ಅನ್ನಪೂರ್ಣೇಶ್ವರಿ ಸ್ತೋತ್ರವನ್ನು, ಈಗಾಗಲೇ ಹೇಳಿದ್ವಲ್ಲ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಈ ಸ್ತೋತ್ರವನ್ನು ಪಠನೆ ಮಾಡಿದ್ರೆ, ಹಾಗೆ ಅನ್ನಕ್ಕೆ ನಮಸ್ಕಾರವನ್ನು ಮಾಡಿ ಊಟ ಮಾಡ್ತಾ ಇದ್ದರೆ ಯಾವುದೇ ಒಂದು ಬಿ ಪಿ ಆಗಲಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನುವಂಥದ್ದು, ಅಸಿಡಿಟಿ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಅಂದರೆ ಆಹಾರಕ್ಕೆ ಸಂಬಂಧಪಟ್ಟಂತಹ ಯಾವ ಕಾಯಿಲೆಗಳು ಕೂಡ ಬರೋದಿಲ್ಲ. ಹಾಗೆ ಸಕ್ಕರೆ ಕಾಯಿಲೆ, ಶುಗರ್ ಇರುವಂಥವರು ಕೂಡ ಇದನ್ನು ಪಠನೆ ಮಾಡಿದ್ರೆ ದೂರ ಆಗುತ್ತೆ, ಅಂದರೆ ಸಕ್ಕರೆ ಕಾಯಿಲೆ ಕೂಡ ದೂರವಾಗುತ್ತೆ ಅನ್ನುವಂಥದ್ದನ್ನು ಕೆಲವರು ಕಂಡುಕೊಂಡಿದ್ದಾರೆ. ಹಾಗೆ ಅಕಸ್ಮಾತ್ ಸಕ್ಕರೆ ಕಾಯಿಲೆ ಏನಾದರೂ ಬಂದಿದ್ದರೂ ಕೂಡ ಅದು ನಾರ್ಮಲ್ ಆಗಿರುತ್ತೆ ಅನ್ನೋಂಥದ್ದನ್ನು ಕೂಡ ಹೇಳ್ತಾರೆ. ಹಾಗೆ ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಯಾರಾದರೂ ಅನ್ನವನ್ನು ತಿರಸ್ಕಾರ ಮಾಡಿದರೆ, ಅನ್ನವನ್ನು ಕಾಲಿನಿಂದ ತುಳಿದಿದ್ದರೆ, ಅನ್ನವನ್ನು ಬಿಸಾಡಿದರೆ ಈ ಜನ್ಮದಲ್ಲಿ ಗುಪ್ತಾಂಗ ರೋಗಗಳು ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಯಾರಿಗೂ ಗೊತ್ತಾಗದ ರೋಗಗಳಿಂದ ನರಳುವಂಥದ್ದು. ಈಗ ಶುಗರ್ ಇದೆ, ಕ್ಯಾನ್ಸರ್ ಇದೆ, ಇದು ವ್ಯಕ್ತಿಯ ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದಲ್ಲ, ಆದರೆ ಒಳಗೆ ಈ ರೋಗ ಬಾಧಿಸುವಂಥದ್ದು, ರೋಗ ಆ ದೇಹವನ್ನು ಕಿತ್ತು ತಿಂತಾ ಇರುತ್ತೆ. ಆದ್ದರಿಂದ ಗುಪ್ತಾಂಗ ರೋಗಗಳನ್ನು ಕೂಡ ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಈ ಸ್ತೋತ್ರ ಬಹಳ ಸಹಾಯಕಾರಿಯಾಗಿರುವಂಥದ್ದು. ಹಾಗಾಗಿ ಬಹಳ ಭಕ್ತಿಯಿಂದ ಅನ್ನವನ್ನು ನಾವು ಭುಂಜಿಸಬೇಕು ಅನ್ನುವಂಥದ್ದು ಇಲ್ಲಿನ ತಾತ್ಪರ್ಯ. ಹಾಗೆ ಅನ್ನಪೂರ್ಣೇಶ್ವರಿ ಸ್ತೋತ್ರವನ್ನು ಅವಿವಾಹಿತ ಕನ್ಯೆಯರು ಅಥವಾ ಪುರುಷರು ಪ್ರತಿ ದಿವಸ ದೇವರ ಪೂಜೆ ಮಾಡುವಾಗ 54 ಅಥವಾ 108 ಸಲ ಹೇಳ್ತಾ ಬಂದರೆ ಅತಿ ಶೀಘ್ರದಲ್ಲಿಯೇ ಒಳ್ಳೆಯ ನಡತೆ ಉಳ್ಳಂತಹ ವಧು ಅಥವಾ ವರ ದೊರೆಯುವಂಥದ್ದು, ವಿವಾಹ ಬಹಳ ಶೀಘ್ರವಾಗಿ ಆಗುತ್ತೆ. ಜೊತೆಗೆ ವಿವಾಹದ ನಂತರ ಕೂಡ ಅವರು ಸುಖಮಯವಾದಂತಹ ಜೀವನವನ್ನು ನಡೆಸ್ತಾರೆ. ಇದು ತಾಯಿ ಅನ್ನಪೂರ್ಣೇಶ್ವರಿಯ ಕೃಪೆಯಿಂದ ಉಂಟಾಗುವಂಥದ್ದು. ಹಾಗೆ ವಿವಾಹವಾದಂತಹ ಸ್ತ್ರೀಯರು ಪ್ರತಿ ದಿವಸ ಇದನ್ನು ಹೇಳ್ತಾ ಬಂದರೆ ದೀರ್ಘ ಸುಮಂಗಲಿಯರಾಗಿ ಇರ್ತಾರೆ ಅನ್ನೋಂಥ ಒಂದು ಹೇಳಿಕೆ ಕೂಡ ಇದೆ. ಇನ್ನು ಕಾಲಸರ್ಪದೋಷ ಉಳ್ಳಂಥವರು, ಕುಜದೋಷ ಉಳ್ಳಂಥವರು, ಮಾಂಗಲ್ಯ ದೋಷ ಉಳ್ಳಂಥವರು, ಕಳತ್ರಸ್ಥಾನದ ದೋಷ ಇರುವಂಥವರು ಪ್ರತಿದಿನ ಅನ್ನಪೂರ್ಣೇಶ್ವರಿ ಸ್ತೋತ್ರವನ್ನು ಪಠನೆ ಮಾಡ್ತಾ ಇದ್ದರೆ, ಪಾರ್ವತಿ ಪರಮೇಶ್ವರರ ಪೂಜೆಯನ್ನು ಇದರೊಂದಿಗೆ ಮಾಡ್ತಾ ಇದ್ದರೆ ಸಮಸ್ತ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಬಹಳ ವಿಶೇಷವಾಗಿ ಯಾವುದೇ ದೋಷಗಳು ನಿಮ್ಮನ್ನು ಕಾಡ್ತಾ ಇದ್ದರೂ ಕೂಡ ಶಿವ ಪಾರ್ವತಿಯರ ಆರಾಧನೆ ಮಾಡುವಂಥದ್ದು, ಅನ್ನಪೂರ್ಣೇಶ್ವರಿ ಸ್ತೋತ್ರವನ್ನು ಪಠನೆ ಮಾಡುವಂಥದ್ದನ್ನು ಮಾಡಿ ಅತ್ಯುತ್ತಮವಾದಂಥ ಫಲ ಬಹಳ ಶೀಘ್ರವಾಗಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಮನೆಯಲ್ಲಿ ನೋಡಿ, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವು ಶುಭ ಕಾರ್ಯಗಳು ಜರುಗಲ್ಲ.
ನಿಧಾನವಾಗಿ ನಡೆಯುವಂಥದ್ದು, ಏನೋ ವಿಘ್ನಗಳಿಂದ ಮುಂದಕ್ಕೆ ಹೋಗುವಂಥದ್ದು, ಅಥವಾ ಕೆಲವು ಕಾರ್ಯಗಳು ಕ್ಯಾನ್ಸಲ್ ಆಗ್ಬಿಡುತ್ತೆ, ಆಗೋದೇ ಇಲ್ಲ. ಇದಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಿದ್ರೆ ಅಲ್ಲಿ ಹಲವಾರು ದೋಷಗಳು ಇರುವಂಥದ್ದು, ಗ್ರಹ ದೋಷಗಳು ಇರುವಂಥದ್ದು ಆಗುತ್ತೆ. ಆದ್ರಿಂದ ಪ್ರತಿದಿನ ಈ ಶ್ಲೋಕವನ್ನು ಓದ್ತಾ ಇದ್ರೆ, ಪಠಣ ಮಾಡ್ತಾ ಇದ್ರೆ, ಅದರಲ್ಲೂ ಇಷ್ಟು ದಿನಗಳಂದು ಅಥವಾ ಗುರುವಾರ ಶುಕ್ರವಾರ ವಿಶೇಷವಾಗಿ ಇದನ್ನು ಪಠಣ ಮಾಡೋದ್ರಿಂದ ಇಂತಹ ಶುಭ ಕಾರ್ಯಗಳು ಬಹಳ ಯಶಸ್ವಿಯಾಗಿ ನಡೆಯುತ್ತೆ. ಹಾಗೆ ಗುರುವಾರ ಮತ್ತು ಶುಕ್ರವಾರದಂದು ಮಹಾಗಣಪತಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿದ್ರೆ ಸಕಲ ದೋಷಗಳು ಕೂಡ ನಿವಾರಣೆಯಾಗುತ್ತೆ, ಹಾಗೆ ಶುಭ ಕಾರ್ಯಗಳು ಯಾವುದೇ ತೊಂದರೆ ಇಲ್ಲದೆ ನಡೆಯುತ್ತೆ ಅನ್ನುವಂಥದ್ದನ್ನು ಕೂಡ ಹಿರಿಯರು ಅನುಭವದ ಮೂಲಕ ಹೇಳ್ತಾ ಇದ್ದಾರೆ. ಹಾಗಾಗಿ ವೀಕ್ಷಕರೇ, ಅನ್ನಪೂರ್ಣೇಶ್ವರಿಯ ಸ್ತೋತ್ರ ಬಹಳ ಪವರ್ಫುಲ್ ಆಗಿರುವಂಥದ್ದು. ಯಾವುದೇ ಜೀವಿ ಹಸಿವಿನಿಂದ ಸಾಯಬಾರದು ಅಂತ ಹೇಳಿದ್ರೆ ಆ ಜೀವಿ ಪೂರ್ವ ಜನ್ಮದಲ್ಲಿ ಸುಕೃತ ಫಲಗಳನ್ನು ಅಥವಾ ಸುಕೃತ ಕಾರ್ಯಗಳನ್ನು ಮಾಡಿದರೆ ಮಾತ್ರ ಈ ಜನ್ಮದಲ್ಲಿ ಅವರಿಗೆ ಅನ್ನ ಆಹಾರಾದಿಗಳು ಸಮಯಕ್ಕೆ ಸರಿಯಾಗಿ ಸಿಕ್ಕತ್ತೆ. ಇಲ್ಲಾಂತ ಹೇಳಿದ್ರೆ ಎಷ್ಟೋ ಜನರಿಗೆ ನೋಡಿ, ಹಣ ಇದೆ ಆದರೆ ಊಟವನ್ನು ಮಾಡಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ, ಅಂದರೆ ತಿಂದಂತಹ ಅನ್ನ ಜೀರ್ಣ ಆಗಲ್ಲ. ಅನ್ನ ತಿಂದರೆ ಶುಗರ್ ಅಂತ ಹೇಳ್ತಾರೆ, ಇಲ್ಲ ಇನ್ನೇನೋ ಅಡುಗೆ ಪದಾರ್ಥವನ್ನು ತಿಂದರೆ ಇನ್ನಿಲ್ಲದ ಕಾಯಿಲೆ ಕಸಾಲೆಗಳಿಗೆ ತುತ್ತಾಗುವಂಥದ್ದಾಗುತ್ತೆ. ಹಾಗಾಗಿ ಅವರಿಗೆ ಎಷ್ಟೇ ಒಂದು ಹಣ ಐಶ್ವರ್ಯಗಳಿದ್ದರೂ ಕೂಡ ಅನ್ನವನ್ನು ತಿನ್ನಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅನ್ನವನ್ನು ಕೊಟ್ಟು ಹುಟ್ಟಿಲ್ಲ ಅಂತ ಹೇಳ್ತಾರೆ. ಅದರಿಂದಲೇ ಈ ಜನ್ಮದಲ್ಲಿ ಅವರಿಗೆ ಊಟ ಸೇರಲ್ಲ, ಊಟ ಅನ್ನುವಂಥದ್ದೇ ಅವರಿಗೆ ದೂರವಾಗಿ ಉಳಿಯುವಂಥದ್ದಾಗತ್ತೆ. ಅದರಿಂದ ಅನ್ನಪೂರ್ಣೇಶ್ವರಿಯ ಸ್ತೋತ್ರವನ್ನು ಪಠನೆ ಮಾಡಿದ್ರೆ ಖಂಡಿತ ಅಂಥವ್ರಿಗೂ ಕೂಡ ಇಂಥ ಬಾಧೆಗಳು ದೂರವಾಗತ್ತೆ. ಹಾಗಾಗಿ ಯಾರು ಅನ್ನವನ್ನು ಅನ್ನದ ರಸವನ್ನು ದೇಹದೊಳಗೆ ಇಳಿಸ್ತಾರೋ ಅವರಿಗೆ ಎಲ್ಲ ರೀತಿಯಲ್ಲಿ ಒಂದು ಶಕ್ತಿ ಸಾಮರ್ಥ್ಯಗಳು ಪ್ರಬಲವಾಗಿರುತ್ತೆ. ಅದರಲ್ಲೂ ದೈಹಿಕವಾಗಿ ಶಕ್ತಿ ಇರುತ್ತೆ, ಮಾನಸಿಕವಾಗಿ ಸದೃಢರು ಕೂಡ ಆಗಿರ್ತಾರೆ. ಹಾಗಾಗಿ ಅನ್ನಪೂರ್ಣೇಶ್ವರಿಯ ಸ್ತೋತ್ರವನ್ನು ಪಠನ ಮಾಡೋದ್ರಿಂದ ಹೆಚ್ಚಿನ ಉತ್ತರೋತ್ತರ ಅಭಿವೃದ್ಧಿ ಆಗುವಂಥದ್ದು. ಹಾಗೆ ಅನ್ನ ಲಕ್ಷ್ಮೀ ಸಮಾನ ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಕಡೆಗಾಣಿಸದೆ ಬಹಳ ಗೌರವ ಭಾವನೆಯಿಂದ ನಮಸ್ಕರಿಸಿ ಊಟ ಮಾಡುವಂಥದ್ದನ್ನು ಪ್ರತಿಯೊಬ್ಬರೂ ರೂಢಿಸ್ಕೊಳ್ಬೇಕು. ಹಾಗೆ ಅನ್ನವನ್ನು ತಿನ್ನುವಂತಹ ಮೊದಲು ಪಂಚಭೂತಗಳಿಗೆ ಚಿತ್ರಾಹುತಿಯನ್ನು ಇಡುವಂಥದ್ದು ಕೂಡ ಇದೆ. ಅಂದರೆ ಇಲ್ಲಿ ವಿಶೇಷವಾಗಿ ಅನ್ನಕ್ಕೆ ಗೌರವವನ್ನು ಸಮರ್ಪಣೆ ಮಾಡುವಂಥದ್ದು. ಆದ್ದರಿಂದ ಯಾರು ಅನ್ನಕ್ಕೆ ಗೌರವವನ್ನು ಕೊಟ್ಟು ಶ್ರದ್ಧಾಭಕ್ತಿಗಳಿಂದ ಅದನ್ನು ಊಟ ಮಾಡ್ತಾರೋ ಅಂಥವರಿಗೆ ವಿಶೇಷ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಜೀವನದಲ್ಲಿ ನೆಮ್ಮದಿ ಸಂತೋಷ ಅನ್ನುವಂಥದ್ದು ಕೂಡ ಇರುತ್ತೆ. ಆದ್ದರಿಂದ ಅನ್ನವನ್ನು ತುಳಿಯದೆ, ಅನ್ನವನ್ನು ಬಿಸಾಡದೆ, ಹಾಗೆ ಅನ್ನವನ್ನು ತಟ್ಟೆಯಲ್ಲಿ ಬಿಡದೆ ಎಷ್ಟು ಬೇಕೋ ಅಷ್ಟನ್ನು ಬಡಿಸಿಕೊಂಡು ಊಟ ಮಾಡಿ ಅನ್ನಕ್ಕೆ ಗೌರವವನ್ನು ಸಮರ್ಪಣೆ ಮಾಡುವಂಥದ್ದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯವಾಗಿರುವಂಥದ್ದು ವೀಕ್ಷಕರೇ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಅನ್ನಪೂರ್ಣೇಶ್ವರಿ ಸದಾ ನೆಲೆಸಲಿ, ಸಕಲ ಸೌಭಾಗ್ಯಗಳು ಸಿಗಲಿ, ಹಾಗೆ ಅನ್ನ ಆಹಾರಾದಿಗಳು ಸಮಯಕ್ಕೆ ಸರಿಯಾಗಿ ಪ್ರಾಪ್ತಿಯಾಗಲಿ, ಹಸಿವು ನೀಗಲಿ, ತಮ್ಮೆಲ್ಲರ ಬದುಕು ಹಸನ ಆಗಲಿ ಅಂತ ಹೇಳಿ ಸಿರಿಗನ್ನಡ ಸುದ್ದಿವಾಹಿನಿಯ ಪರವಾಗಿ ಮಾತೆ ಅನ್ನಪೂರ್ಣೇಶ್ವರಿಯಲ್ಲಿ ಪ್ರಾರ್ಥಿಸುತ್ತೇನೆ.